हेलो स्टूडेंट्स, आई एम उषा रानी, बायोलॉजी लेक्चरर, विश्व मानव कंपोजिट पीयू कॉलेज. सो इन प्रीवियस क्लास, दैट इज एन स्ट्रेटजीज फॉर एनहांसमेंट इन फूड प्रोडक्शन. सो वी डिस्कस्ड अबाउट द कॉन्सेप्ट दैट इज कॉल्ड एज एन एनिमल हस्बेंड्री. इन एनिमल हस्बेंड्री डायरी फॉर्म मैनेजमेंट बगे डिस्कशन माडिदे, द स्टेप्स दैट दे आर इन्वॉल्वड इन डायरी फॉर्म मैनेजमेंट. सो वाट इज मेंट बाय एनिमल हस्बेंड्री, प्रीवियस क्लास ना स्वल्प ग्लांस माड्कोंता बंद्रे. So enhancement of food production is essential for to increase the population of the world anta karididivi, and it is helpful for to supply the food production anta kuda nu helididivi. So illi en helthivi, the main biological applications for enhancing the food production that is called as animal breeding and plant breeding. So animal breeding nothing but animal husbandry. So in animal husbandry, the rearing of livestock, that is to produce the products. The livestock, it includes a cow, buffalo, sheep, goat, etc. So other solpa implementations also solpa improve aagtidange aagtidange. Fisheries bantu, animal husbandry bari cattle rear martidru munche, matte poultry farm martidru, dairy farm and poultry farm itto. So next it has been advanced to produce the food products from an fishes through an fisheries. Apiculture, that is an honeybee cultures aagirbodu, सिरिकल्चर, सिल्कवर्म कल्चर आगे सो स्पेसिफिक एनिमल्स ना कल्चर शुरू ब्रीडिंग नेचर्स इन्वॉल्व शुरू दैट इज टू प्रोड्यूस द फूड प्रोडक्ट्स इन एन एक्सेसिव अमाउंट फॉर टू सप्लाई द फूड टू एन इंक्रीज्ड पॉपुलेशन ऑफ द वर्ल्ड. सो एनिमल हस्बेंड्री फर्स्ट ना फार्म एंड फार्म मैनेजमेंट अंत ओदिद्वि. सो इट इज अ प्रोफेशनल अप्रोच टू एन ट्रेडिशनल प्रैक्टिस अंत हेळिदेवि. So that is to produce the food production. So it really first one, dairy farm management. It is a process and system which involves an increase in the yield and quality of the milk by rearing the cattle. So that is for production of a milk and milk products. And the kuda no now airportu. So for that steps what is the then today also they recall one only. The steps it involves the selection of good breed. It must be disease free. It must show an higher bigger quality. So an superior quality towards the cow. So providing an proper shelter with adequate light and ventilations, providing an good quality water and fodder. So regular inspection and maintenance of hygiene condition. So even during transportation of milk, milk transportation or storage material, kuda no hygiene agirbekagutte. Next one to that is an providing the vaccinations by veterinary doctors, by regular inspections, record keeping. Ivella kuda no steps involved in dairy farm management. So idarmela kelavondu animal breeds galu dairy farm management alli animal breeds gala bagge naavu discussion kuda no madidivi. So today we are going to discuss about a further concept in this chapter, it is poultry. So what is meant by poultry? There is an rearing of domesticated birds or fowls, that is for the production of meat and even egg. So it involves a rearing of domesticated birds. So domesticated birds, they are also called as fowls. Birds are now fowls and they are called as for meat and egg. So meat and egg, this is called as a poultry. So it is a type of farm management which involves the rearing of a domesticated birds or fowls for the production of meat and egg. So there are two types of birds usually we are rearing. So adrilli now different forms, two types alli difference maartivi, but poultry farm alli common agi rear maaruvanta birds for yavu, chickens. ಕೋಳಿ ಮರಿಗಳು ಅಂಡ್ ಹ್ಯಾನ್ಸ್ ಅಂಡ್ ಕಾಕ್ ಅಂತ ಕೂಡ ಕರೆಯಬಹುದು. ಸೊ ಚಿಕನ್ಸ್ ಅಂಡ್ ಡಕ್ಸ್ ದೇರ್ ಕಾಮನ್ಲಿ ಯೂಸ್ಡ್ ಇನ್ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್. ಬಟ್ ಅದರ ಜೊತೆಗೆ ಇನ್ನೂ ಕೆಲವೊಂದು ಬರ್ಡ್ಸ್ ಗಳನ್ನು ಕೂಡ ಯೂಸ್ ಮಾಡ್ತಾರೆ. ಯಾವ ಅಂದ್ರೆ ಟರ್ಕಿ ಬರ್ಡ್ಸ್ ಅಂಡ್ ಈವನ್ ಗೀಸ್. ಸೊ ದೀಸ್ ಆರ್ ದ ಅನದರ್ ಟೂ ಬರ್ಡ್ಸ್ ದಟ್ ಆರ್ ನೌಡೇಸ್ ಯುಟಿಲೈಸ್ಡ್ ಇನ್ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಂತ ಕರಿಬಹುದು. So these birds are utilized for the production of meat and egg. So there are two types of birds that are commonly used in poultry farm management. The first one is
broilers. The second one is layers. Broilers and layers. Level and image ready to talk about. So broilers, these are the birds that are utilized or developed for the production of meat. Meat production ge use maduvantha birds kalla naavu broilers ante kareethivi. So the birds that have been utilized for the production of egg, they are called as layers. The broilers, they are used for the production of meat, whereas layers, they are used for the production of egg. So both the meat and egg, they are having a nutritive value. So it has been extensively utilized ante kareethivi. Now poultry farm management ಅಂತ ತಗೊಂಡ್ರೆ ನಮ್ಮ ವರ್ಲ್ಡ್ ಅಲ್ಲಿ ಇಂಡಿಯಾದಲ್ಲಿ ಕೂಡ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್ ತುಂಬಾ ಎಕ್ಸ್ಟೆನ್ಸಿವ್ ಆಗಿ ಗ್ರೋ ಆಗ್ತಿದೆ ಕೂಡ ಇತ್ತೀಚೆಗೆ. ಸೊ ಹಾಗಾಗಿ ನ್ಯೂಮರಲ್ ಒಂದು ಪ್ಲೇಸ್ ಅಲ್ಲಿ ಕೂಡ ಪ್ರೆಸೆನ್ಸ್ ಇದೆ ಇಂಡಿಯಾ ಅಂತ ನಾವು ಕರೀಬಹುದು. ಸೊ ವೇರ್ ಹಿಯರ್ ಇದು ಸ್ಟೆಪ್ಸ್ ಅಂತ ತಗೊಂಡ್ರೆ ಡಿಫ್ರೆಂಟ್ ಫಾರ್ಮ್ಸ್ ಅಲ್ಲಿ ನಾವು ಇಲ್ಲಿ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್ ನ ಮಾಡ್ತಾ ಹೋಗ್ತೀವಿ, ಅದರ ಸ್ಟೆಪ್ಸ್ ಹೇಗಿರುತ್ತೆ, ಯಾವ ಮೆಥಡ್ಸ್ ಗಳನ್ನ ಯೂಸ್ ಮಾಡ್ತಾರೆ ಅಂತ ಈಗ ನೋಡ್ತಾ ಬರೋಣ. ಸೊ ನೆಕ್ಸ್ಟ್ ಒನ್ ದ ಸ್ಟೆಪ್ಸ್ ಇನ್ವಾಲ್ವ್ ಇನ್ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್. So, okay, further one, these are steps involved in poultry farm management. Same. The first one is selection of good breed. Selection of good breed. Look, kuda no good breeds kanna collect madbekaga, select madkobekagutte. And even it must be disease free. A birds ge yavade rithiyada diseases galu irabahudu. So, first one, selection of good breed and the bartidivi, and providing the proper shelter. Providing proper shelter. So idu providing the proper shelter illu idukku kuda na shelter na provide madutte with adequate ventilation and light. So usually now dairy farm management ಅಂತ ತಗೊಂಡ್ರೆ it is an agricultural practice. It can be utilized ಅದು ಸಿಟಿ ಮಧ್ಯ ಆಗಿರೋ ಸಿಟಿ ಒಳಗೆ ಆಗಿರ್ಬೋದು ಅಥವಾ ಸೊ ಒಂದು ಅಗ್ರಿಕಲ್ಚರಲ್ ಫೀಲ್ಡ್ ಅಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಬಹುದು. ಬಟ್ ಯೂಶಲಿ ದ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಇಟ್ ಮಸ್ಟ್ ಬಿ ಪ್ರಾಕ್ಟೀಸ್ಡ್ ಫಾರ್ ಅವೇ ಫ್ರಮ್ ದ ಪೀಪಲ್ಸ್ ರೆಸಿಡೆನ್ಷಿಯಲ್ ಏರಿಯಾ. ಸೊ ಪೀಪಲ್ ಇರುವಂತಹ ರೆಸಿಡೆನ್ಷಿಯಲ್ ಏರಿಯಾಕ್ಕಿಂತ ಸ್ವಲ್ಪ ದೂರ ಮಾಡಬೇಕಾಗತ್ತೆ ಈ ಪ್ರಾಕ್ಟೀಸ್. ಸೊ ಯಾಕಂದ್ರೆ ಅಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಇತ್ತು ಅಂತಂದ್ರೆ ಫಾಸ್ಟ್ ಆಗಿ ಸ್ಪ್ರೆಡ್ ಆಗೋ ಪ್ರಾಪರ್ಟಿ ಇರೋದ್ರಿಂದ ಸೊ ಇಟ್ ಮಸ್ಟ್ ಬಿ ಪ್ರೆಸೆಂಟ್ ಫಾರ್ ಅವೇ ಫ್ರಮ್ ದ ರೆಸಿಡೆನ್ಷಿಯಲ್ ಏರಿಯಾಸ್ ಅಂತ ಕರಿತೀವಿ. ಸೊ ಹಿಯರ್ ದ ಶೆಲ್ಟರ್ ಯೂಶಲಿ ಅದನ್ನ ಶೆಡ್ ಅಲ್ಲಿ ಕ್ರಿಯೇಟ್ ಮಾಡುವ ಅಂತಕರೆ ಯೂಶಲಿ ಇಟ್ ಮಸ್ಟ್ ಬಿ ಸರೌಂಡೆಡ್ ವಿತ್ ದ ಮೆಶ್ ಲೈಕ್ ಸ್ಟ್ರಕ್ಚರ್. ಈ ತರ ಮೆಶ್ ತರ ಇರಬೇಕಾಗುತ್ತೆ ಅದು ಸೈಡ್ ಇಗೆಲ್ಲ ಲೈಟ್ ವೆಂಟಿಲೇಷನ್ ಅದು ಮುಂದೆ ಬರುತ್ತೆ. ಸೊ ವೈ ದ ಮೆಶ್ ಲೈಕ್ ಸ್ಟ್ರಕ್ಚರ್ಸ್ ಮಸ್ಟ್ ಬಿ ಯುಟಿಲೈಸ್ಡ್ ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ಶೆಡ್ ಅಂದ್ರೆ ಸೊ ಬಿಕಾಸ್ ಟು ಅವಾಯ್ಡ್ ದ ಎಂಟ್ರಿ ಆಫ್ ರೋಡೆಂಟ್ಸ್ ಆರ್ ಎನಿ ಸ್ನೇಕ್ಸ್. ಯಾರಾದ್ರು ಅನಿಮಲ್ ಒಳಗಡೆ ಬಂದ್ಬಿಟ್ಟು ಅದನ್ನ ತಿನ್ಬಾರ್ದು ಅನ್ನೋದಕ್ಕೆ, ಸ್ನೇಕ್ ಆಗಿರ್ಬೋದು ರೋಡೆಂಟ್ಸ್ ಆಗಿರ್ಬೋದು ಅದಕ್ಕೇನು ಹಾರ್ಮ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಮೆಶ್ ಲೈಕ್ ಸ್ಟ್ರಕ್ಚರ್ ಅಲ್ಲಿ ಶೆಲ್ಟರ್ ನ ಕನ್ಸ್ಟ್ರಕ್ಷನ್ ಮಾಡಿರ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಪ್ರೊವೈಡಿಂಗ್ ಗುಡ್ ಕ್ವಾಲಿಟಿ ವಾಟರ್ ಅಂಡ್ ಫಾಡರ್. ಸೊ ಇಲ್ಲೂ ಕೂಡ ಗುಡ್ ಕ್ವಾಲಿಟಿ ವಾಟರ್ ಅಂಡ್ ಫಾಡರ್ ನಾವು ಸಪ್ಲೈ ಮಾಡಬೇಕಾಗುತ್ತೆ. ಸೊ ಯೂಶಲಿ ಇಲ್ಲಿ ಏನಂತೀವಿ, ವೆಟರ್ನರಿ ಡಾಕ್ಟರ್ಸ್ ಗಳು ವಿಸಿಟ್ ಮಾಡಿಬಿಟ್ಟು ವ್ಯಾಕ್ಸಿನ್ಸ್ ಗಳನ್ನ ಪ್ರೊವೈಡ್ ಮಾಡ್ತಾರೆ ಇನ್ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್. ಬಟ್ ಫಾರ್ ದೀಸ್ ಬರ್ಡ್ಸ್ ಸೊ ವಿ ಕೆನಾಟ್ ಪ್ರೊವೈಡ್ ಆನ್ ಸ್ಪೆಸಿಫಿಕ್ ಇಂಜೆಕ್ಷನ್ಸ್ ಗಳನ್ನ ಎಲ್ಲ ಬರ್ಡ್ಸ್ ಗಳಿಗೂ ಕೊಡೋಕ್ಕಾಗಲ್ಲ. ಸೊ ಹಂಗಾಗಿ ಏನ್ ಮಾಡ್ತಾರೆ, ಸೊ ಥ್ರೂ ಆನ್ ವಾಟರ್ ಆರ್ ಥ್ರೂ ಆನ್ ಫಾಡರ್, ಯೂಶಲಿ ಥ್ರೂ ಅ ವಾಟರ್ ದ ವ್ಯಾಕ್ಸಿನ್ಸ್ ಆರ್ ಎನಿ ಮೆಡಿಸಿನ್ಸ್ ಆರ್ ಪ್ರೊವೈಡೆಡ್ ಟು ದ ಬರ್ಡ್ಸ್. ಆ ಬರ್ಡ್ಸ್ ಗಳಿಗೆ ಮೆಡಿಸಿನ್ಸ್ ಗಳನ್ನ ನಾವು ವಾಟರ್ ಮೂಲಕನೇ ಪ್ರೊವೈಡ್ ಮಾಡಬಹುದು ಅಂತ ಹೇಳ್ತಾ ಹೋಗ್ತದೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಇದು ಕೂಡ ರೆಗ್ಯುಲರ್ ಇನ್ಸ್ಪೆಕ್ಷನ್. ಸೊ ರೆಗ್ಯುಲರ್ ಇನ್ಸ್ಪೆಕ್ಷನ್ ಇಟ್ ಏನಂದ್ರೆ, ಸೊ ವಿ ಮಸ್ಟ್ ಆಲ್ವೇಸ್ ವ್ಯೂ ದ ಬರ್ಡ್ಸ್ ಆಕ್ಟಿವಿಟೀಸ್. ಕಾಮನ್ಲಿ ಆಕ್ಟಿವ್ ಇರೋ ಬರ್ಡ್ಸ್ ಯಾವಾಗ್ಲೂ ಫುಡ್ ಕನ್ಸಂಪ್ಷನ್ ಮಾಡ್ತಿರುತ್ತೆ, ಓಡಾಡ್ತಿರುತ್ತೆ, ಸೊ ವಾಟರ್ ಕನ್ಸಂಪ್ಷನ್ ಮಾಡ್ತಿರುತ್ತೆ. ಬಟ್ ದೋಸ್ ಬರ್ಡ್ಸ್ ಹೂ ಆರ್ ಇನ್ಫೆಕ್ಟೆಡ್ ವಿತ್ ಎನಿ ಡಿಸೀಸಸ್ ದೇ ಬಿಕಮ್ ಇನ್ಆಕ್ಟಿವ್. ದೇರ್ ಫುಡ್ ಹ್ಯಾಬಿಟ್ಸ್ ಚೇಂಜ್ ಆಗುತ್ತೆ,
ಹಾಗಾಗಿ ಅದನ್ನ ಬೇಗ ಇನ್ಸ್ಪೆಕ್ಟ್ ಮಾಡಬೇಕಾಗುತ್ತೆ ಬಿಕಾಸ್ ದೋಸ್ ಗೆಟ್ ಇನ್ಫೆಕ್ಷನ್ ಓನ್ಲಿ ದೇ ಆರ್ ಶೋಯಿಂಗ್ ಸಮ್ ಆಫ್ ದ ಅಬ್ನಾರ್ಮಲ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಅಂತ ಕರಿಬಹುದು ಸೊ ಅದರ ಬೇಸಿಸ್ ಮೇಲೆ ಬೇಗ ಅದನ್ನ ಇನ್ಸ್ಪೆಕ್ಷನ್ ಮಾಡಬೇಕಾಗುತ್ತೆ ಸೊ ನೆಕ್ಸ್ಟ್ ಮೇಂಟೆನೆನ್ಸ್ ಆಫ್ ಕ್ಲೀನ್ಲಿನೆಸ್ ಸೊ ಅಂದ್ರೆ ಹೈಜೀನ್ ಮೇಂಟೈನ್ ಮಾಡಬೇಕಾಗುತ್ತೆ ಸೊ ಬೈ ದ ರಿಮೂವಲ್ ಆಫ್ ಅನ್ ಎಕ್ಸ್ಕ್ರೀಟರ್ ದಟ್ ದೇ ಆರ್ ಪ್ರೆಸೆಂಟ್ ಈಗ ಪ್ರಾಪರ್ ಶೆಲ್ಟರ್ ಏನ್ ಕ್ರಿಯೇಟ್ ಮಾಡ್ತೀವಿ ಗ್ರೌಂಡ್ ಸೊ ಕಾಮನ್ಲಿ ನೆಲ ಅಂತ ಏನ್ ಕರಿತೀವಿ ಇಟ್ ಮಸ್ಟ್ ಬಿ ಕನ್ಸ್ಟ್ರಕ್ಟೆಡ್ ಆರ್ ಇಟ್ ಮಸ್ಟ್ ಬಿ ಪ್ರೊವೈಡೆಡ್ ವಿತ್ ಆನ್ ರಾ ಮೆಟೀರಿಯಲ್ಸ್ ಈಗ ಸಾ ಡಸ್ಟ್ ಅಂತ ಕರಿತೀವಿ ಸಾ ಡಸ್ಟ್ ಅನ್ನಕ್ಕಿಂತ ದಟ್ ಈಸ್ ಆನ್ ಭತ್ತದ ದೋಸೆ ಇದಿರುತ್ತಲ್ವಾ ಸೊ ಅದನ್ನ ಯುಟಿಲೈಸ್ ಮಾಡ್ಕೊಂಡು ಕೆಳಗಡೆ ಹಾಕೋದ್ರಿಂದ ಅಲ್ಲಿ ನಾವು ಫುಡ್ ಸಪ್ಲಿಮೆಂಟ್ಸ್ ಕೂಡ ಯುಟಿಲೈಸ್ ಮಾಡ್ತಾ ಹೋಗ್ತೀವಿ ಸೊ ಅಲ್ಲಿ ಎಕ್ಸ್ಕ್ರೀಟರ್ಸ್ ಇದೆ ಏನಾದ್ರೂ ಅನ್ವಾಂಟೆಡ್ ಪಾರ್ಟಿಕಲ್ಸ್ ಇದೆ ಅಂದ್ರೆ ಅದನ್ನ ಏನ್ ಮಾಡ್ಬೇಕು ಬೇಗ ಬೇಗ ರಿಮೂವ್ ಮಾಡ್ಬೇಕಾಗತ್ತೆ ಸೊ ಇದು ಮೇಂಟೆನೆನ್ಸ್ ಆಫ್ ಅನ್ ಕ್ಲೀನ್ಲಿನೆಸ್ ಇಫ್ ದೇರ್ ಇಸ್ ನೋ ಕ್ಲೀನ್ಲಿನೆಸ್ ದೇರ್ ಇಸ್ ಅ ಚಾನ್ಸ್ ಆಫ್ ಇನ್ಫೆಕ್ಷನ್ಸ್ ದೇ ಮೇ ಬಿ ಇನ್ಫೆಕ್ಷನ್ಸ್ ಲೈಕ್ ಬ್ಯಾಕ್ಟೀರಿಯಾ ಅಂಡ್ ಫಂಗಲ್ ಕಂಪೋಸಿಷನ್ಸ್ ಅಂತ ಕರಿತಾ ಹೋಗ್ತೇವೆ ಸೊ ದೀಸ್ ಆರ್ ದ ಸ್ಟೆಪ್ಸ್ ಇಲ್ಲೂ ಕೂಡ ನಾವೇನ್ ಹೇಳ್ತೀವಿ ರೆಕಾರ್ಡ್ ಕೀಪಿಂಗ್ ಹೇಳ್ತೀವಿ ಸೊ ಯಾವ್ಯಾವ ಬರ್ಡ್ಸ್ ಗಳನ್ನ ತಗೊಂಡಿದ್ದೀವಿ ಏನೇನ್ ಕ್ರಾಸಿಂಗ್ಸ್ ಇದಾವೆ ಎಷ್ಟು ನಂಬರ್ಸ್ ಇದೆ ಅದಷ್ಟು ಕೂಡ ಇಷ್ಟೊಳಗಡೆ ನಾವು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡ್ತಾ ಬರ್ಬೋದು ಸೊ ನೆಕ್ಸ್ಟ್ ಬಂತು ಯಾವ್ಯಾವ ಬ್ರೀಡ್ಸ್ ಗಳಿದಾರ ಏನು ಯಾವೆಲ್ಲಿ ಯುಟಿಲೈಸ್ ಆಗುತ್ತೆ ಅಂತ ನೋಡೋಣ ಸೊ ನೆಕ್ಸ್ಟ್ ಒನ್ ರೀಸನ್ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಒಳಗಡೆ ಸೊ ದ ಬರ್ಡ್ಸ್ ದಟ್ ಆರ್ ಬೀನ್ ಯುಟಿಲೈಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ಬರ್ಡ್ಸ್ ಗಳನ್ನ ಯಾವ ನೇಮ್ ಅಲ್ಲಿ ಕರೀತಾರೆ ಅನ್ನೋದಕ್ಕೆ ಇದು ನಿಮ್ಗೆ ಎನ್ಸಿಆರ್ಟಿ ಬಿಟ್ಟು ಎಕ್ಸ್ಟ್ರಾ ಅಡಿಷನಲ್ ಪಾಯಿಂಟ್ಸ್ ಗಳನ್ನ ನಾವು ಬರ್ತಿದ್ದೇವೆ ಸೊ ಮೊದಲನೇದು ಕಾಕರಲ್ ಅಂತ ಬರ್ತಿದ್ದೇವೆ ಸೊ ಇಟ್ ಇಸ್ ಅ ಬರ್ಡ್ ವಿಚ್ ಇಸ್ ಅ ಯಂಗ್ ಮೇಲ್ ಫೌಲ್ ಯಂಗ್ ಮೇಲ್ ಬರ್ಡ್ ಇದೆ ಸೊ ನಾವೇನಂತ ಕರಿತೀವಿ ಕಾಕರಲ್ ಅಂತ ಕರಿತೀವಿ ರೋಸ್ಟರ್ ಅಂತ ಇದೆ ಅಥವಾ ರೂಸ್ಟರ್ ಅಂತ ಕರಿತೀವಿ ದಿಸ್ ರೂಸ್ಟರ್ ವಿಚ್ ಇಸ್ ಕಾಲ್ಡ್ ಆಸ್ ಮೆಚೂರ್ಡ್ ಫೌಲ್ ಮೆಚೂರ್ಡ್ ಮೆಚೂರಿಟಿಗೆ ಬಂದಿರುವಂತಹ ಫೌಲ್ ನ ರೂಸ್ಟರ್ ಅಂತ ಕರಿತೀವಿ ಪುಲ್ಲೆಟ್ ವಿಚ್ ಇಸ್ ಕಾಲ್ಡ್ ಯಂಗ್ ಹೆನ್ ಇಟ್ ಇಸ್ ಅ ಫಿಮೇಲ್ ಬರ್ಡ್ ಇಟ್ ಇಸ್ ಅ ಯಂಗ್ ಹೆನ್ ಅನ್ನ ನಾವೇನಂತ ಕರಿತೀವಿ ಪುಲ್ಲೆಟ್ ಅಂತ ಕರಿತೀವಿ ಸೊ ಪೌಲ್ಟ್ರಿ ಒಳಗಡೆ ಯೂಸ್ ಮಾಡುವಂತಹ ಬ್ರಾಯ್ಲರ್ಸ್ ದಟ್ ಈಸ್ ಫಾರ್ ಮೀಟ್ ಪ್ರೊಡಕ್ಷನ್ ಗೆ ಯೂಸ್ ಮಾಡುವಂತಹ ಕಾಮನ್ ಆಗಿ ಯೂಸ್ ಮಾಡೋ ಬರ್ಡ್ ಯಾವ್ದು ಅಂದ್ರೆ ವೈಟ್ ಪಾಲಿಮೌತ್ ರಾಕ್ ಅಂಡ್ ವೈಟ್ ಕಾರ್ನಿಷನ್ ಈ ಎರಡು ಬರ್ಡ್ ನ ಎಕ್ಸ್ಪೆನ್ಸಿವ್ಲಿ ಬ್ರಾಯ್ಲರ್ಸ್ ಆಗಿ ಯುಟಿಲೈಸ್ ಮಾಡ್ತಾರೆ ಬಟ್ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಲ್ಲಿ ನಾವು ಯುಟಿಲೈಸ್ ಮಾಡೋದಕ್ಕೆ ನಿಮ್ಮ ಎನ್ಸಿಆರ್ಟಿ ಟೆಕ್ಸ್ಟ್ ಬುಕ್ ಅಲ್ಲಿ ಒಂದು ಕೊಟ್ಟಿದ್ದಾರೆ ದಟ್ ಇಸ್ ಅನ್ ವೈಟ್ ಲೆಗ್ ಹಾರ್ನ್ ಅಂತ ಕರಿತಿದ್ದೇವೆ ಸೊ ಅದನ್ನ ಕೂಡ ಇಲ್ಲಿ ಎಕ್ಸಸ್ ಆಗಿ ಯುಟಿಲೈಸ್ ಮಾಡ್ತಾ ಹೋಗ್ತಾರೆ ಸೊ ಇಲ್ಲಿ ಡಿಸೀಸಸ್ ದಟ್ ಆರ್ ಅಫೆಕ್ಟಿಂಗ್ ಟು ಅನ್ ಪೌಲ್ಟ್ರಿ ಸೊ ಪೌಲ್ಟ್ರಿಗೆ ಕಾಮನ್ ಆಗಿ ಬರುವಂತಹ ಡಿಸೀಸಸ್ ಯಾವ್ಯಾವ ಅಲ್ಲಿರುವಂತಹ ಬರ್ಡ್ಸ್ ಗಳಿಗೆ ರಾನಿಕಟ್ ಡಿಸೀಸ್ ಅಂತ ಕರಿತೀವಿ ಫೌಲ್ ಪಾಕ್ಸ್ ಅಂಡ್ ಫೌಲ್ ಕಾಲರ ಇಟ್ ಇಸ್ ಅ ಡಿಸೀಸಸ್ ದಟ್ ಹ್ಯಾಸ್ ಬಿನ್ ಯೂಶಲಿ ಸ್ಪ್ರೆಡ್ ಥ್ರೂ ಅ ಬರ್ಡ್ಸ್ ಸೊ ಹಂಗಾಗಿ ಡಿಸೀಸ್ ಅಫೆಕ್ಟ್ ಆಗಿರುವಂತಹ ಬರ್ಡ್ಸ್ ಆ ಪರ್ಟಿಕ್ಯುಲರ್ ರೀಜನ್ ಇಂದ ಬೇಗ ಏನ್ ಮಾಡಬೇಕಾಗುತ್ತೆ ರಿಮೂವ್ ಮಾಡಬೇಕಾಗುತ್ತೆ ಸೊ ಹಂಗಾಗಿ ಇದು ಫಾಸ್ಟ್ ಆಗಿ ಸ್ಪ್ರೆಡ್ ಆಗೋದ್ರಿಂದಾನೇ ರೆಸಿಡೆನ್ಶಿಯಲ್ ಏರಿಯಾದಿಂದ ದೂರ ಇರಬೇಕು ಸೊ ದಿಸ್ ಇಸ್ ಅ ಡಿಸೀಸ್ ದಟ್ ಹ್ಯಾಸ್ ಬಿನ್ ಅಫೆಕ್ಟಿಂಗ್ ಟು ಅ ಪೌಲ್ಟ್ರಿ ಪೌಲ್ಟ್ರಿ ಸಿಸ್ಟಮ್ ಗೆ ಬರ್ಡ್ಸ್ ಗಳಿಗೆ ಎಫೆಕ್ಟ್ ಆಗೋ ಡಿಸೀಸ್ ಅದೇ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಡೈರಿಗೆ ಅಂದ್ರೆ ಕ್ಯಾಟಲ್ಸ್ ಗೆ ಬರುವಂತಹ ಡಿಸೀಸ್ ಯಾವ್ದು ಅಂದ್ರೆ ಫುಟ್ ಅಂಡ್ ಮೌತ್ ಡಿಸೀಸ್ ಅಂತ ಕರಿತೀವಿ ಕಾಲ್ ಬಾಯಿ ರೋಗ ಅಂತ ಕರೀತಾರೆ ಕನ್ನಡದಲ್ಲಿ ಸೊ ಆ ಡಿಸೀಸ್ ಅಫೆಕ್ಟ್ ಆಗುವಂತಹ ಚಾನ್ಸಸ್ ಅಲ್ಲಿರುತ್ತೆ ಹಂಗಾಗಿ ಇಟ್ ಮಸ್ಟ್ ಬಿ ಪ್ರೊವೈಡೆಡ್ ವಿತ್ ಸ್ಪೆಸಿಫಿಕ್ ಇಂಜೆಕ್ಷನ್ಸ್ ಅಂಡ್ ವ್ಯಾಕ್ಸಿನೇಷನ್ಸ್ ಅಂತ ಕರೀಬಹುದು ಸೊ ಇಷ್ಟು ನಾವು ಇವತ್ತು ತಿಳ್ಕೊಂಡಿರೋದು ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಸೊ ನೆಕ್ಸ್ಟ್ ಅನಿಮಲ್ ಹಸ್ಬ್ಯಾಂಡ್ರಿ ಬಯಾಲಜಿಕಲ್ ಅಪ್ಲಿಕೇಶನ್ಸ್ ಅಂತ ತಗೊಂಡ್ರೆ ಅನಿಮಲ್ ಬ್ರೀಡಿಂಗ್ ಅಂತ ಬರುತ್ತೆ ಹೌ ಅನಿಮಲ್ ಬ್ರೀಡಿಂಗ್ ಯಾವ ತರ ಮಾಡ್ತೀವಿ ಅನಿಮಲ್ ಬ್ರೀಡಿಂಗ್ ಬ್ರೀಡ್ ಅಂದ್ರೆ ಏನು ಬ್ರೀಡಿಂಗ್ ಟೈಪ್ಸ್ ಗಳೇನು ಏನಕ್ಕೆ ಇಂಪಾರ್ಟೆನ್ಸ್ ಇದೆ ಅದನ್ನ ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ ಸೊ ನೆಕ್ಸ್ಟ್ ಫರ್ದರ್ ನಾವು ನೋಡ್ತಾ ಬಂದ್ರೆ ದಟ್ ಈಸ್ ಅನಿಮಲ್ ಬ್ರೀಡಿಂಗ್ ಸೊ ಅನಿಮಲ್ ಬ್ರೀಡಿಂಗ್ ಸೊ ಇಟ್ ಇಸ್ ಅನ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಇನ್ ಆನ್ ಅನಿಮಲ್ ಹಸ್ಬ್ಯಾಂಡ್ರಿ ಇಟ್ ಇಸ್ ಅ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಇನ್ ಆನ್ ಅನಿಮಲ್ ಹಸ್ಬ್ಯಾಂಡ್ರಿ ವೇರ್ ದ ಅನಿಮಲ್ಸ್ ಆಫ್ ದಿಸ್ ಇಟ್ ಈಸ್ ಹೆಲ್ಪ್ಫುಲ್ ಫಾರ್ ಟು ಇಂಪ್ರೂವ್ ದ ಆರ್ ಇನ್ಕ್ರೀಸ್ ದ ಕ್ವಾಂಟಿಟಿ ಆಫ್ ಆನ್ ಪ್ರಾಡಕ್ಟ್ಸ್ ಅಂತ ಕರಿಬಹುದು ಅಥವಾ ಕ್ವಾಂಟಿಟಿ ಆಫ್ ಈಲ್ಡ್ ಅಂತ ಕರಿತೀವಿ ಅಂಡ್ ಈ ಒಂದು ಇಂಪ್ರೂವಿಂಗ್ ದ ಕ್ವಾಂಟಿಟಿ ಆಫ್ ಆನ್ ಕ್ವಾಲಿಟಿ ಆಫ್ ಆನ್ ಪ್ರೊಡ್ಯೂಸ್ ಅಂತ ಕೂಡ ಕರಿತಿದ್ದೀವಿ ಸೊ ಇಟ್ ಈಸ್ ಅ ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಆಫ್ ಆನ್ ಅನಿಮಲ್ ಹಸ್ಬ್ಯಾಂಡ್ರಿ ದಟ್ ಈಸ್ ಹೆಲ್ಪ್ಫುಲ್ ಟು ಇನ್ಕ್ರೀಸ್ ದ ಕ್ವಾಂಟಿಟಿ ಆಫ್ ಈಲ್ಡ್ ಅಂಡ್ ಕ್ವಾಲಿಟಿ ಆಫ್ ಪ್ರೊಡ್ಯೂಸ್ ಸೊ ಕ್ವಾಂಟಿಟಿ ಆಫ್ ಈಲ್ಡ್ ಅಂಡ್ ಕ್ವಾಲಿಟಿ ಆಫ್ ಪ್ರೊಡ್ಯೂಸ್ ದಟ್ ಈಸ್ ಅ ಪ್ರಾಡಕ್ಟ್ಸ್ ದಟ್ ಹ್ಯಾಸ್ ಬಿನ್ ಪ್ರೊಡ್ಯೂಸ್ ದಿಸ್ ಇಸ್ ಅ ಮೇನ್ ಆಸ್ಪೆಕ್ಟ್ ದಟ್ ಆರ್ ಪ್ರೆಸೆಂಟ್ ಇನ್ ಆನ್ ಅನಿಮಲ್ ಬ್ರೀಡಿಂಗ್
ಸೊ ಅನಿಮಲ್ ಬ್ರೀಡಿಂಗ್ ಅಲ್ಲಿ ನಾವು ಫಸ್ಟ್ ಓದೋದೆ ಅಂದ್ರೆ ಬ್ರೀಡ್ ಅಂತ ಕರಿತೀವಿ. ಬ್ರೀಡಿಂಗ್ ನಥಿಂಗ್ ಬಟ್ ಕ್ರಾಸಿಂಗ್ ಅಂತ ಕರಿಬಹುದು, ಸಿಂಪಲ್ ಆಗಿ ಕ್ರಾಸಿಂಗ್ ಅಂತ ಕರಿತೀವಿ. ಸೊ ಏನನ್ನ ಕ್ರಾಸ್ ಮಾಡ್ತೀರಾ? ಬ್ರೀಡ್. ಬ್ರೀಡ್ ಅಂದ್ರೆ ಕನ್ನಡದಲ್ಲಿ ಹೇಳಿದ್ವಿ ತಳಿಗಳು, ತಳಿ ಅಂತ. ಸೊ ವಾಟ್ ಇಸ್ ಮೆಂಟ್ ಬೈ ಬ್ರೀಡ್? ದೀಸ್ ಆರ್ ದ ಗ್ರೂಪ್ ಆಫ್ ಅನಿಮಲ್ಸ್ ದಟ್ ಆರ್ ರಿಲೇಟೆಡ್ ಬೈ ದ ಡಿಸೆಂಡೆಂಟ್ಸ್ ಅಂಡ್ ಆರ್ ಶೋಯಿಂಗ್ ಸಿಮಿಲರ್ ಕ್ಯಾರೆಕ್ಟರಿಸ್ಟಿಕ್ಸ್ ಇನ್ ಜನರಲ್ ಅಪಿಯರೆನ್ಸ್ ಲೈಕ್ ಸೈಜ್ ಕ್ಯಾರೆಕ್ಟರಿಸ್ಟಿಕ್ ಜನರಲ್ ಅಪಿಯರೆನ್ಸ್ ಅಲ್ಲಿ ಸೈಜು ಕಾನ್ಫಿಗರೇಷನ್ ಇಷ್ಟನ್ನ ನಾವು ಸ್ಪೆಸಿಫಿಕ್ ಆಗಿ ಜನರಲ್ ಅಪಿಯರೆನ್ಸ್ ಒಂದು, ಸೈಜ್ ಒಂದು, ಕಾನ್ಫಿಗರೇಷನ್ ಒಂದು. ಸೊ ಇಷ್ಟು ಸಿಮಿಲರ್ ಪ್ರಾಪರ್ಟಿ ತೋರಿಸುವಂತವ್ರ ನಾವೇನಂತ ಕರ್ತೀವಿ? ಬ್ರೀಡ್. ಸೊ ಬ್ರೀಡ್ ಅಂದ್ರೆ ಏನು? ಗ್ರೂಪ್ ಆಫ್ ಆನಿಮಲ್ ರಿಲೇಟೆಡ್ ಬೈ ಡಿಸೆಂಟ್ಸ್ ಅಂಡ್ ಸಿಮಿಲರ್ ಇನ್ ಮೋಸ್ಟ್ ಕ್ಯಾರೆಕ್ಟರ್ಸ್ ಲೈಕ್ general appearance size configuration etc. So this is the definition of breed. Ketra one makal what is meant by breed anta. So ille breed they are a group of animals or group of individual. So which are related by the descents and they are similar in most of the characteristics like general appearance, size, configuration and the everything. This is called as breed. So here this breeds are real in a scientific line. It is called as breeding. So breeding and rearing of breeds in scientific line. So scientific lines ಗಳನ್ನ ಯೂಸ್ ಮಾಡಿ ಅಂದ್ರೆ ಸ್ಪೆಸಿಫಿಕ್ ಮಾಡರ್ ಟೆಕ್ನಾಲಜೀಸ್ ಗಳು ಅಪ್ಲಯನ್ಸಸ್ ಗಳನ್ನ ಯುಟಿಲೈಸ್ ಮಾಡಿಕೊಂಡು ಬೆಳೆಸೋದನ್ನ ನಾವಿಲ್ಲಿ ಏನಂತ ಕರಿತೀವಿ? ಬ್ರೀಡಿಂಗ್ ಅಂತ ಕರಿತೀವಿ. ಸೊ ಬ್ರೀಡಿಂಗ್ ವಾಟ್ ಈಸ್ ಮೆಂಟ್ ಬೈ ಬ್ರೀಡ್ ಅಂದ್ರೆ ದ ಗ್ರೂಪ್ ಆಫ್ ಅನಿಮಲ್ಸ್ ದಟ್ ಆರ್ ರಿಲೇಟೆಡ್ ಬೈ ದ ಡಿಸೆಂಡೆಂಟ್ಸ್ ಅಂಡ್ ವಿಚ್ ಆರ್ ಶೋಯಿಂಗ್ ಸಿಮಿಲರ್ ಇನ್ ಮೋಸ್ಟ್ ಆಫ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಲೈಕ್ ಜನರಲ್ ಅಪಿಯರೆನ್ಸ್ ಸೈಜ್ ಕಾನ್ಫಿಗರೇಷನ್ ಅಂತ ತಗೊಂಡ್ರೆ. ಸೊ ನೆಕ್ಸ್ಟ್ ಬ್ರೀಡಿಂಗ್ ಅಲ್ಲಿ ಏನ್ ಬರುತ್ತೆ? ಸೊ ರಿಯರಿಂಗ್ ಆಫ್ ಬ್ರೀಡ್ಸ್ ಇನ್ ಸೈಂಟಿಫಿಕ್ ಲೈನ್ ಇಸ್ ಕಾಲ್ಡ್ ಆಸ್ ಬ್ರೀಡಿಂಗ್ ಅಂತ ಕರಿತೀವಿ. So next types of breeding nora. So there is an types of breeding. So breeding ಅಂದ್ರೆ ಗೊತ್ತಾಯ್ತು ನಮಗೆ. So types of breeding, breeding ಅಲ್ಲಿ ಎಷ್ಟು ಟೈಪ್ಸ್ ಇದೆ? So ಕಾಲ್ ಇನ್ ಬ್ರೀಡಿಂಗ್, ಸೆಕೆಂಡ್ ಒನ್ ಔಟ್ ಬ್ರೀಡಿಂಗ್. Inbreeding and outbreeding. The name itself suggesting that inbreeding nothing but a crossing between the breed which are related, so which are present in the same breed. One day thaligala madhya cross maadu adanna nave enu kattive inbreeding. So crossing between the same breed, cross between same breed is called as inbreeding. So crossing between a different breeds, crossing between the different breeds is called as outbreeding. So these are the two types of breeding. So idu thumba important nimge iga exam purpose ge inbreeding andre eno outbreeding andre eno adu features kalla na kelta hogtare. So further ivaga inbreeding adrudu importance enide adrudu advantages matte disadvantages nodona. So ili inbreeding anta bandidhi avaga ili crossing between the same breed is called as inbreeding. So here the breeding strategy in this, it involves the selection of animals that is having a superior quality. So yav animal superior quality tosutha cattle galu avana first en madbekagutte select madbekagutte. So there is an essential criteria that it involves the identification and selection of superior male and
female. So here in inbreed, so crossing between the same breed, crossing between the same breed. So but ಏನ್ ಮಾಡಬೇಕು ಫಸ್ಟ್ ಸುಪೀರಿಯರ್ ಮೇಲ್ ಮತ್ತೆ ಸುಪೀರಿಯರ್ ಫೀಮೇಲ್ ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಸೋ ವಾಟ್ ಇಸ್ ನಥಿಂಗ್ ಬಟ್ ಅ ಸುಪೀರಿಯರ್ ಮೇಲ್ ಸೋ ದ ಮೇಲ್ ಹೂ ಆರ್ ವಿಚ್ ಆರ್ ಪ್ರೊಡ್ಯೂಸಿಂಗ್ ದ ನ್ಯೂಮರಸ್ ನಂಬರ್ ಆಫ್ ಪ್ರೊಜೆನಿ ಯಾವ ಮೇಲ್ ಇಂಡಿವಿಜುವಲ್ ಈಗ ನಾವು ಕ್ಯಾಟಲ್ ಕೌ ಅಂತಲೇ ತಗೊಂಡಿದ್ದೀವಿ ಸೋ ಕೌ ಇಟ್ ಇಸ್ ಅ ಫೀಮೇಲ್ ಆಕ್ಸ್ ಆರ್ ಬುಲ್ ಇಟ್ ಇಸ್ ಅ ಮೇಲ್ ಸೋ ದ ಸುಪೀರಿಯರ್ ಮೇಲ್ ಅಂದ್ರೆ ಆಕ್ಸ್ It must produce a numerous progeny. And the sperm production chanagirbeko animal alli matte hosa offspring jaasti produce madbeku avanna nave anta kareethivi superior male anta kareethivi superior females andre the cow that is producing the more milk per lactation nothing but once the hal kandre jaasti milk production madona now superior females anta kareethivi the main criteria that was involved in an inbreeding that is identification and selection of a superior male and female and they are crossed so ivaradu en martivi crossing martivi or mating anta karithivi crossing or mating martivi so after this eradu cross madaga enagutte half spring barutha the half springs they are called as progeny half spring nanna vere anta karithivi progeny now the progeny are obtained so in this progeny evaluation is done progenies are evaluated progeny are evaluated to select again superior one idralli bandiruvantha progenies alli matte yava superior quality torusutte superior male and female avana nave en madbeku evaluate madbekagutte so this is the second step so first step alli identification and selection of a superior male and female so the superior male nothing but those individual which are producing the more number of progeny so superior female nothing but those individuals which are producing more milk per lactation they are crossed together avaradu cross madidivi are mate madidivi so after that the progeny has been obtained among the progenies again the superior one have been evaluated so next one so inbreeding it is helpful for inbreeding increases homozygosity so this is helpful for the identification of pure lines so inbreeding yen help madutandre it is helpful for increasing the homozygosity so homozygosity onde tara iruvanta taligalige idu development madkodakke help madutte so inbreeding it is helpful for increasing the homozygosity and helpful for developing and pure lines so pure lines ante enu so these are the individuals which are showing the same characteristics for many generation onde tara iruvanta characteristics numerous generation tosuvanta avana nave enu kartivi pure lines ante kariti the homozygosity is helpful for the development of an pure lines so these are the three points so next point nodana further so next one it is helpful for so exposing it is helpful for exposing recessive alleles so alleles anda neevu genetics alli odididivi so the pair of genes that are present on homologous chromosome they are controlling the specific characters so recessive characters anta nave en kartu recessive gene anta tagondre ಇಲ್ಲಿ ನಾವು ಡಾಮಿನೆಂಟ್ ಜೀನ್ ಇದ್ದಾಗ ಸ್ಪೆಸಿಫಿಕ್ ಕ್ಯಾರೆಕ್ಟರ್ ಅನ್ನ ನಾವು ಸೆಲೆಕ್ಟ್ ಮಾಡ್ತೀವಿ ಡಾಮಿನೆಂಟ್ ಜೀನ್ ಇರೋವನ್ ಮಾತ್ರ ಏನಾಗುತ್ತೆ ಸುಪೀರಿಯರ್ ಕ್ವಾಲಿಟಿ ತೋರಿಸುತ್ತೆ ಸೊ ರಿಸೆಸಿವ್ ಕ್ಯಾರೆಕ್ಟರ್ ತೋರಿಸುವಂತವನ್ನ ನಾವೇನ್ ಮಾಡ್ಬೇಕು ಅಲ್ಲಿಂದ ಎಲಿಮಿನೇಟ್ ಮಾಡ್ಬೇಕು ಸೊ ಹಂಗಾಗಿ ದಿಸ್ ಇಸ್ ಹೆಲ್ಪ್ಫುಲ್ ಫಾರ್ ಎಕ್ಸ್ಪೋಸಿಂಗ್ ದ ಹಾರಂಫುಲ್ ರಿಸೆಸಿವ್ ಅಲೀಲ್ಸ್ ಸೊ ಯಾವ ಅನಿಮಲ್ಲು ಹಾರಂಫುಲ್ ರಿಸೆಸಿವ್ ಅಲೀಲ್ಸ್ ಪ್ರಾಪರ್ಟಿ ರಿಸೆಸಿವ್ ಕ್ಯಾರೆಕ್ಟರಿಸ್ಟಿಕ್ಸ್ ತೋರಿಸುತ್ತೆ ಕಮ್ಮಿ ಕ್ಯಾರೆಕ್ಟರಿಸ್ಟಿಕ್ಸ್ ತೋರಿಸ್ತದೆ ಅವುಗಳನ್ನ ಏನಾಗುತ್ತೆ ಈಸಿಯಾಗಿ ಅಲ್ಲಿಂದ ಎಲಿಮಿನೇಟ್ ಮಾಡೋಕೆ ಹೆಲ್ಪ್ ಆಗುತ್ತೆ So in breeding, it is helpful for to expose the harmful recessive alleles, and easily they can be eliminated from the group of the carrier. And even it is helpful for the accumulation of, and it is helpful for accumulation of superior genes. So in the superior genes accumulation, kuda nu agutte. ಸೊ ಹಂಗಾಗಿ ಕಮ್ಮಿ ಕ್ವಾಲಿಟಿ ತೋರಿಸೋ ಜಾಗದಿಂದ ಏನ್ ಮಾಡ್ಬೋದು ಬೇಗ ರಿಮೂವ್ ಮಾಡ್ಬೋದು ಗ್ರೂಪ್ ಆಫ್ ಅನಿಮಲ್ಸ್ ಇದೆ ಸೊ ಅದರಲ್ಲಿ ಡಾಮಿನೆಂಟ್ ಕ್ಯಾರೆಕ್ಟರ್ ತೋರಿಸುವಂತವನ್ನ ಇಟ್ಕೊಂಡು ಬೇರೆ ರಿಮೂವ್ ಮಾಡೋಕೆ ಹೆಲ್ಪ್ ಆಗುತ್ತೆ
So the continuous next point. Continuous inbreeding. Continuous inbreeding results. Continuous inbreeding it results in breeding depression. Inbreeding depression. So continuous again of inbreeding madodrinda. Inbreeding depression and all the characteristics those the depression and inbreeding depression and that. So here the quality and vigor have been reduced ಅಂತ ಕರೀತೀವಿ ಅದೇನು ಪ್ರಾಡಕ್ಟ್ಸ್ ಪ್ರೊಡ್ಯೂಸ್ ಮಾಡ್ತಿತ್ತು ಅನಿಮಲ್ ಅನಿಮಲ್ಸ್ ಅಲ್ಲಿ ಪ್ರೊಡ್ಯೂಸ್ ಮಾಡೋ ಪ್ರಾಡಕ್ಟ್ಸ್ ಏನಾಗುತ್ತೆ ರಿಡ್ಯೂಸ್ ಆಗುತ್ತೆ ದಟ್ ಇಸ್ ಕಾಲ್ಡ್ ಇನ್ಬ್ರೀಡಿಂಗ್ ಡಿಪ್ರೆಷನ್ ವಾಟ್ ಇಸ್ ಮೀನ್ ಬೈ ಇನ್ಬ್ರೀಡಿಂಗ್ ಡಿಪ್ರೆಷನ್ ಅಂತ ಒಂದು ಮಾತಲ್ಲಿ ಹೇಳ್ತಾರೆ ಸೊ ಹಿಯರ್ ದ ಕ್ವಾಲಿಟಿ ಅಂಡ್ ವಿಗರ್ ಆಫ್ ಪ್ರೊಡಕ್ಷನ್ ವೆನ್ ಇಟ್ ಹ್ಯಾಸ್ ಬಿನ್ ರೆಡ್ಯೂಸ್ಡ್ ದಟ್ ಕಂಡೀಷನ್ ಇಸ್ ಕಾಲ್ಡ್ ಆಸ್ ಇನ್ಬ್ರೀಡಿಂಗ್ ಡಿಪ್ರೆಷನ್ ಸೊ ಇಲ್ಲಿ ಇನ್ಬ್ರೀಡಿಂಗ್ ಅಂದ್ರೆ ಏನು ಹೇಳ್ತಾರೆ ಇನ್ಬ್ರೀಡಿಂಗ್ ಅಲ್ಲಿ ಅಡ್ವಾಂಟೇಜಸ್ ಮತ್ತೆ ಡಿಸ್ಅಡ್ವಾಂಟೇಜಸ್ ಹೇಳ್ತಾರೆ ಸೊ ಇನ್ ಬ್ರೀಡಿಂಗ್ ಅಲ್ಲಿ ಅಡ್ವಾಂಟೇಜಸ್ ಅಂತ ತಗೊಂಡ್ರೆ ಇಟ್ ಈಸ್ ಹೆಲ್ಪ್ಫುಲ್ ಫಾರ್ ದ ಪ್ರೊಡಕ್ಷನ್ ಆಫ್ ಹೋಮೋಜೈಗೋಸಿಟಿ ಅಂಡ್ ಹೆಲ್ಪ್ಫುಲ್ ಫಾರ್ ದ ನೆಸೆಸರಿ ಫಾರ್ ಐಸಿ ಐಡೆಂಟಿಫಿಕೇಶನ್ ಆಫ್ ಪ್ಯೂರ್ ಲೈನ್ಸ್ ಅವಾಗಲೇ ಬರ್ತಿದೀವಿ ಸೊ ಇಟ್ ಈಸ್ ಹೆಲ್ಪ್ಫುಲ್ ಫಾರ್ ದ ಎಕ್ಸ್ಪೋಸಿಂಗ್ ದ ಹಾರ್ಮ್ಫುಲ್ ರಿಸೆಸಿವ್ ಅಲೀಲ್ಸ್ ಅಂಡ್ ಈವನ್ ಫಾರ್ ದ ಅಕ್ಯುಮುಲೇಷನ್ ಆಫ್ ಅಂಡ್ ಸುಪೀರಿಯರ್ ಜೀನ್ಸ್ ಅಂಡ್ ಈವನ್ ಹೆಲ್ಪ್ಫುಲ್ ಫಾರ್ ಎಲಿಮಿನೇಟಿಂಗ್ ದ ರಿಸೆಸಿವ್ ಅಂದ್ರೆ ರಿಸೆಸಿವ್ ಕ್ಯಾರೆಕ್ಟರಿಸ್ಟಿಕ್ಸ್ ತೋರಿಸೋದನ್ನ ಎಲಿಮಿನೇಟ್ ಮಾಡಕ್ಕೆ ಬರುತ್ತೆ ಇದು ಅಡ್ವಾಂಟೇಜಸ್ ಸೊ ಮೇಲ್ಗಡೆ ನಾವೇನ್ ಹೇಳಿದೀವಿ ಅವಷ್ಟು ಕೂಡ ಅಡ್ವಾಂಟೇಜಸ್ ಬಂದ್ಬಿಡುತ್ತೆ ಸೊ ದಿಸ್ ಇಸ್ ಅನ್ ಡಿಸ್ಅಡ್ವಾಂಟೇಜ್ ಸೊ ವಾಟ್ ಇಸ್ ದ ಡಿಸ್ಅಡ್ವಾಂಟೇಜಸ್ ಆಫ್ ಇನ್ಬ್ರೀಡಿಂಗ್ ಪದೇ ಪದೇ ಇನ್ಬ್ರೀಡಿಂಗ್ ಮಾಡೋದ್ರಿಂದ ಅವಾಗಲೇ ಹೇಳಿದ್ವಿ ಒಂದೇ ತರ ತಳಿ ಬರುತ್ತೆ ಅಂತ ಬಟ್ ಪದೇ ಪದೇ ಮಾಡೋದ್ರಿಂದ ಏನಾಗುತ್ತೆ ಇಟ್ ವಾಸ್ ರಿಸಲ್ಟಿಂಗ್ ಇನ್ ಬ್ರೀಡಿಂಗ್ ಡಿಪ್ರೆಷನ್ ವೇರ್ ದ ಕ್ವಾಲಿಟಿ ಅಂಡ್ ವಿಗರ್ ಇಟ್ ಹ್ಯಾಸ್ ಬಿನ್ ರಿಡ್ಯೂಸ್ ಅಲ್ಲಿ ಮಿಲ್ಕ್ ಪ್ರೊಡಕ್ಷನ್ ಪ್ರೋಜೆನಿ ಪ್ರೊಡಕ್ಷನ್ ಎರಡು ಕೂಡ ಕಮ್ಮಿ ಆಗುತ್ತೆ ಸೊ ಹಂಗಾಗಿ ಇನ್ಬ್ರೀಡಿಂಗ್ ಡಿಪ್ರೆಷನ್ ಇಂದ ಆಚೆ ಬರಬೇಕಾದ್ರೆ ಸೊ ಯಾವ ಸುಪೀರಿಯರ್ ಕ್ವಾಲಿಟಿ ತೋರಿಸುತ್ತೆ ತುಂಬಾ ದಿನ ತನಕ ಅದ್ರ ಕ್ವಾಲಿಟಿ ಉಳಿಸ್ಕೊಂಡಿರುತ್ತೆ ಅಂತಹ ಅನಿಮಲ್ಸ್ ಜೊತೆಗೆ ಕ್ರಾಸ್ ಮಾಡಬೇಕಾಗತ್ತೆ ಸೊ ಇಫ್ ಮೇಲ್ ಪ್ರೋಜೆನಿ ಇತ್ತು ಅಂತ ಮೇಲ್ ಇಂಡಿವಿಜುವಲ್ ಇತ್ತು ಆಕ್ಸ್ ಇತ್ತು ಸೊ ಇಟ್ ಮಸ್ಟ್ ಬಿ ಕ್ರಾಸ್ ಇನ್ ದ ತನ್ ಕೌ ಇಟ್ ವಾಸ್ ಶೋಯಿಂಗ್ ಅನ್ ಸುಪೀರಿಯರ್ ಕ್ವಾಲಿಟಿ ಅಕಸ್ಮಾತ್ ಕೌವೇ ಮಿಲ್ಕ್ ಪ್ರೊಡಕ್ಷನ್ ಕಮ್ಮಿ ಮಾಡ್ತು ಅದನ್ನ ಸುಪೀರಿಯರ್ ಬುಲ್ ಜೊತೆ ಕ್ರಾಸ್ ಮಾಡಿದ್ರೆ ಅದ್ರ ಕ್ವಾಲಿಟಿ ಇನ್ಕ್ರೀಸ್ ಆಗುತ್ತೆ ದಟ್ ಇಸ್ ಓವರ್ಕಮ್ ಫ್ರಮ್ ಇನ್ ಬ್ರೀಡಿಂಗ್ ಡಿಪ್ರೆಷನ್ ಸೊ ಇದು ತ್ರೀ ಮಾರ್ಕ್ಸ್ ಅಲ್ಲಿ ಇನ್ ಬ್ರೀಡಿಂಗ್ ಅಂದ್ರೆ ಏನು ಅಡ್ವಾಂಟೇಜಸ್ ಏನು ಡಿಸ್ಅಡ್ವಾಂಟೇಜಸ್ ಏನು ಬರೀ ಡಿಸ್ಅಡ್ವಾಂಟೇಜಸ್ ಕೇಳ್ತಾರೆ ಅಥವಾ ಇನ್ ಬ್ರೀಡಿಂಗ್ ಡಿಪ್ರೆಷನ್ ಅಂದ್ರೆ ಏನು ಅಂತ ಕೇಳ್ತಾರೆ ಸೊ ದಿಸ್ ಇಸ್ ಅಬೌಟ್ ಆನ್ ಇನ್ ಬ್ರೀಡಿಂಗ್ ಸೊ ನೆಕ್ಸ್ಟ್ ಒನ್ ನೋಡೋಣ ಸೊ ಸೆಕೆಂಡ್ ಒನ್ ದಟ್ ಈಸ್ ಆನ್ ಔಟ್ ಬ್ರೀಡಿಂಗ್ ಸೊ ಕ್ರಾಸಿಂಗ್ ಬಿಟ್ವೀನ್ ಅವರ್ ಡಿಫರೆಂಟ್ ಬ್ರೀಡ್ ಅಂತ ಬರ್ತಿದ್ದೀವಿ ಸೊ ಬಟ್ ಇಲ್ಲಿ ಡೆಫಿನೇಷನ್ಸ್ ಬರ್ಕೋಬೇಕಾದ್ರೆ ವಾಟ್ ಇಸ್ ಮೀನ್ ಬೈ ಔಟ್ ಬ್ರೀಡಿಂಗ್ ಅಂದ್ರೆ ಸೊ ಕ್ರಾಸಿಂಗ್ ಬಿಟ್ವೀನ್ ದ ಅನ್ರಿಲೇಟೆಡ್ ಅನಿಮಲ್ಸ್ ಕ್ರಾಸಿಂಗ್ ಬಿಟ್ವೀನ್ ಅನ್ರಿಲೇಟೆಡ್ ಅನಿಮಲ್ಸ್ ಏನ್ ಬರೀವಿ ಅನ್ರಿಲೇಟೆಡ್ ಅನಿಮಲ್ಸ್ ಆಫ್ ಸೇಮ್ ಬ್ರೀಡ್ ಆರ್ ಡಿಫರೆಂಟ್ ಬ್ರೀಡ್ ಆರ್ ಡಿಫರೆಂಟ್ ಸ್ಪೀಸೀಸ್ ಸೊ ದಿಸ್ ಇಸ್ ದ ಡೆಫಿನೇಷನ್ ಫಾರ್ ಔಟ್ ಬ್ರೀಡ್ ಸೊ ಇಲ್ಲಿ ಅವು ಸೇಮ್ ಸ್ಪೀಸೀಸ್ ಅಂತ ಬಂದಿದ್ದ ಅದೇನು ಅಂತ ಹೇಳ್ತೀನಿ ಹಂಗಾಗಿ ನಾವಿಲ್ಲಿ ಬಂದಿರೋದು ಅನ್ರಿಲೇಟೆಡ್ ಅನಿಮಲ್ಸ್ ಸೊ ವಾಟ್ ಇಸ್ ಮೀನ್ ಬೈ ಔಟ್ ಬ್ರೀಡಿಂಗ್ ಸೊ ಇಟ್ ಇಸ್ ಅ ಕ್ರಾಸಿಂಗ್ ಬಿಟ್ವೀನ್ ದ ಅನ್ರಿಲೇಟೆಡ್ ಅನಿಮಲ್ಸ್ ಆಫ್ ಸೇಮ್ ಬ್ರೀಡ್ ಆರ್ ಡಿಫರೆಂಟ್ ಬ್ರೀಡ್ ಆರ್ ಡಿಫರೆಂಟ್ ಸ್ಪೀಸೀಸ್ ಸೊ ಬೇಸ್ಡ್ ಆನ್ ದಿಸ್ ದ ಔಟ್ ಬ್ರೀಡಿಂಗ್ಸ್ ಆರ್ ಆಫ್ ತ್ರೀ ಟೈಪ್ಸ್ ಔಟ್ ಬ್ರೀಡಿಂಗ್ ಅಲ್ಲಿ ತ್ರೀ ಟೈಪ್ಸ್ ಬರುತ್ತೆ ಸೊ ಫಸ್ಟ್ ಒನ್ ಔಟ್ ಕ್ರಾಸಿಂಗ್ ಬಿ ಕ್ರಾಸ್ ಬ್ರೀಡಿಂಗ್ ಅಂಡ್ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್ ಅದಾಗ ಸೊ ದಿಸ್ ಇಸ್ ಅಬೌಟ್ ಆನ್ ಔಟ್ ಬ್ರೀಡಿಂಗ್ ಸೊ ಔಟ್ ಬ್ರೀಡಿಂಗ್ ತ್ರೀ ಟೈಪ್ಸ್ ಇವೆ ಏನ್ ಬಂದಿದ್ದೀನಿ ಆರ್ ಅಂತ ಅದ್ರ ಬೇಸಿಸ್ ಮೇಲೆ ತ್ರೀ ಟೈಪ್ಸ್ ಇದೆ ಔಟ್ ಕ್ರಾಸಿಂಗ್ ಕ್ರಾಸ್ ಬ್ರೀಡಿಂಗ್ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್ ಸೊ ಈಗ ಒಂದೊಂದೇ ಕ್ರಾಸಿಂಗ್ಸ್ ಬಗ್ಗೆ ನೋಡ್ತಾ ಬರೋಣ ಸೊ ಔಟ್ ಕ್ರಾಸಿಂಗ್ ಫಸ್ಟ್ ಒನ್ ಔಟ್ ಕ್ರಾಸಿಂಗ್ ಸೊ ಔಟ್ ಕ್ರಾಸಿಂಗ್ ಇಸ್ ದ ಟೈಪ್ ಆಫ್ ಔಟ್ ಬ್ರೀಡಿಂಗ್ ವಿಚ್ ಇನ್ವಾಲ್ವ್ಸ್ ಕ್ರಾಸಿಂಗ್ ಬಿಟ್ವೀನ್ ದ ಸೇಮ್ ಬ್ರೀಡ್ ಬಟ್ ಇಟ್ ಮಸ್ಟ್ ನಾಟ್ ಶೋ ಪ್ರೋಜೆನಿ ಫಾರ್ 4 ಟು 6 ಜನರೇಷನ್
सो इले तली मध्य क्रॉस बट फोर टू सिक्स जनरेशन अनिमल यार जो ना क्रॉसिंग हंगा अद्वर क्वालिटी ऐन हे उकर सो अदा ना हाइब्रिड सुपीरियर वन्स अंत कूड़ा करीतीवे सो क्रॉसिंग बिटवीन सेम ब्रीड बट बोथ मेल आगिरबहुदु अथवा फीमेल आगिरबहुदु सो बट दे मस्ट नॉट शो progeny for 4 to 6 generation. So 4 to 6 generation tanka ee individual yavade rithida offspring na produce madirbaru. So antavana na superior one anta en karithive antaha animals gala madhe en madbeku crossing madbeku that is called as outcrossing. The animal that has been obtained by this cross is called as outcross. Aa taligalna en anta karithivi out cross crossing is a process the animal that has progeny that is obtained by this crossing is called as out cross so idu out crossing andre enu anta karibodu so idu ondu advantage ide advantage anta karibodu athwa importance what is the main importance to do out crossing yak out crossing madbeku anadu that is to overcome from inbreeding that is overcome from inbreeding depression so again we know so continuous inbreeding it was resulting in inbreeding depression so for to overcome from this process outcrossing must be done so when the superior male when it has been crossed with the inbreeding depressed animal so it will start showing an क्वालिटी इनक्रीज क्वालिटी इनक्रीज आगे टू ओवरकम फ्रॉम इनब्रीडिंग डिप्रेशन सो फॉर मेल आगे फीमेल आगे सोती क्रॉसिंग सो आउट क्रॉसिंग क्रॉसिंग बिटवीन द सेम ब्रीड बट इट मस्ट नॉट शो अ प्रोजेनी फॉर 4 to 6 जनरेशन आइदर साइड मेल अथवा फीमेल कैटल्स कड़े आगे सो द एनिमल्स दैट हैज बीन ऑब्टेन्ड बाय दिस प्रोसेस इज कॉल्ड एज आउट क्रॉस The main importance of doing outcross that is to overcome from inbreeding depression. Now, inbreeding depression is also a bad animal. I mean, high quality na torsta hoga tha. So next one, no, na that is a cross breeding. So the cross breeding it involves crossing between the superior male of one breed with the superior female of another breed. So superior male of one breed has been crossed with superior female of another breed. That is called as crossbreeding. Crossing between superior male of one breed with the superior female of another breed. So this is called as crossbreed. Animal that has been obtained is called crossbreed. Animal ಏನಂತ ಕರೀತೀವಿ crossbreed ಅಂತ ಕರೀತೀವಿ. So for this one of the example has been given. So ಯಾಕೆ ಇದನ್ನ example ಅಲ್ಲಿ ಕೊಡ್ತೀನಿ ಇಸಾಡೇಲ್. So it is a sheep. It is a crossbreed sheep. That has been obtained in a Punjab alli idu crossing madirodu so Hisardel it is a sheep that has been obtained in a Punjab by crossing between a two different breeds bare bare kurigalu sheep alli kuri endu gottagide namage so eradu different taligalu kurigala madhe cross madidmele bandiro hosa sheep ke Hisardel anta hesarittare there is a cross breed so yavava the crossings madhe agirodrinda anta tagondre it is an Bikaneri Eames and Merino rams. ಇವೆರಡು ನೆನಪಿಟ್ಕೋಬೇಕು ಇದನ್ನ ಕಾಂಪಿಟಿಟಿವ್ ಅಲ್ಲೂ ಕೇಳಬಹುದು ಮತ್ತೆ ಬೋರ್ಡ್ ಅಲ್ಲೂ ಕೂಡ ಕೇಳ್ತಾರೆ. So Isardel is a sheep that has been obtained by the crossbreeding
between the superior male of one breed and superior female of another breed. So which of those superior male and superior female of another breeds are Bikaneri Eaves and the one breed or Merino Rams and the one breed. If you don't cross Madi male but then the sheep is a sheep that has been developed in a Punjab. So importance in ಫಸ್ಟ್ ಒಂದ್ ಮಾಡಿದ್ದು ಇನ್ಬ್ರೀಡಿಂಗ್ ಡಿಪ್ರೆಷನ್ ಇಂದ ಆಚೆ ಬರುತ್ತೆ. ಸೊ ಇದನ್ನ ಏನಕ್ಕೆ ಮಾಡ್ತೀವಿ ಅಂದ್ರೆ ಫಾರ್ ಟು ಡೆವಲಪ್ ಫಾರ್ ಟು ಪ್ರೊಡ್ಯೂಸ್ ಎಕನಾಮಿಕ್ ಪ್ರೊಡಕ್ಟ್ಸ್. ಸೊ ಅಂದ್ರೆ ಎಕನಾಮಿಕಲಿ ತುಂಬಾ ಜಾಸ್ತಿ ಇರುವಂತಹ ವ್ಯಾಲ್ಯೂ ಇರುವಂತಹ ಪ್ರಾಡಕ್ಟ್ಸ್ ಪ್ರೊಡ್ಯೂಸ್ ಆಗುತ್ತೆ ಅಥವಾ ಏನಂತ ಬರೀಬಹುದು ನಾವು ಟು ಎಕನಾಮಿಕ್ ಪ್ರೊಡ್ಯೂಸ್ ಅಂತ ಕೂಡ ಬರೀಬಹುದು. So to economic produce this has been developed. So woolen production ಜಾಸ್ತಿ ಬರುತ್ತೆ, meat production ಕೂಡ ಜಾಸ್ತಿ ಬರುತ್ತೆ. ಹಾಗಾಗಿ ಎರಡು ಡಿಫ್ರೆಂಟ್ ಬ್ರೀಡ್ಸ್ ಗಳನ್ನ ಕ್ರಾಸ್ ಮಾಡ್ತೀವಿ. ಸೊ ನೆಕ್ಸ್ಟ್ ಒನ್ ನೋಡೋಣ, ದಟ್ ಇಸ್ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸಿಂಗ್. ಸೊ ಥರ್ಡ್ ಒನ್ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್. So this involves crossing between the two different species. ಎರಡು ಡಿಫ್ರೆಂಟ್ ಸ್ಪೀಸಸ್ ಮಧ್ಯೆ ಕ್ರಾಸ್ ಮಾಡೋದನ್ನ ನಾವೇನಂತ ಕರಿತೀವಿ, ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್. ಸೊ ದಿಸ್ ಇನ್ವಾಲ್ವ್ಸ್ ಕ್ರಾಸಿಂಗ್ ಬಿಟ್ವೀನ್ ಟೂ ಡಿಫ್ರೆಂಟ್ ಸ್ಪೀಸಸ್. ಸೊ ದಿಸ್ ಇಸ್ ಕಾಲ್ಡ್ ಆಸ್ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್. ಸೊ ಇನ್ ದಿಸ್, so the example for this given mule is an animal that has been obtained by crossing between, it is obtained by crossing between a male donkey with a female horse. So this is helpful. ಸೊ ಮ್ಯೂಲ್ ಅನ್ನೋದು ಒಂದು ಅನಿಮಲ್, ದಟ್ ಇಸ್ ಆನ್ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್ ಇಂದ ಬಂದಿರುವಂತಹ ಅನಿಮಲ್. ಇಟ್ ಹ್ಯಾಸ್ ಬಿನ್ ಒಪ್ಟೇನ್ ಬೈ ಕ್ರಾಸಿಂಗ್ ಬಿಟ್ವೀನ್ ದ ಮೇಲ್ ಡೊಂಕಿ ವಿತ್ ಫಿಮೇಲ್ ಹಾರ್ಸ್. ಸೊ ಎರಡು ಡಿಫ್ರೆಂಟ್ ಸ್ಪೀಸಸ್ ಅವುಗಳ ಮಧ್ಯೆ ಕ್ರಾಸ್ ಮಾಡಿದ್ದೀವಿ. ಸೊ ಏನಕ್ಕೆ ಕ್ರಾಸ್ ಮಾಡಬೇಕು, ವಾಟ್ ಇಸ್ ದ ಇಂಪಾರ್ಟೆನ್ಸ್ ಆಫ್ ಕ್ರಾಸಿಂಗ್ ಟು ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್ ಅಂದ್ರೆ ಟು ಗೆಟ್ ಅ ಜೆನೆಟಿಕಲಿ ಸುಪೀರಿಯರ್ ವೆರೈಟಿ ಫಾರ್ ಜೆನೆಟಿಕಲಿ ಸುಪೀರಿಯರ್ ವೆರೈಟಿ ಬರೋದಕ್ಕೋಸ್ಕರ ನಾವು ಈ ಕ್ರಾಸಿಂಗ್ ನ ಮಾಡ್ತೀವಿ. ಸೊ ದಿಸ್ ಇಸ್ ಅಬೌಟ್ ಆನ್ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್. ಇದು ತುಂಬಾ ಇಂಪಾರ್ಟೆಂಟ್, 5 marks ಇದೆ. ಇನ್ ಬ್ರೀಡಿಂಗ್ 3 marks, ಇನ್ ಬ್ರೀಡಿಂಗ್ ಡಿಸ್ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್. ಔಟ್ ಬ್ರೀಡಿಂಗ್ ಅಂದ್ರೆ ಏನು, ಅದ್ರದ್ದು ಟೈಪ್ಸ್ಗಳು, ದಟ್ ಈಸ್ ಆನ್ ಔಟ್ ಕ್ರಾಸ್, ಕ್ರಾಸ್ ಬ್ರೀಡಿಂಗ್ ಅಂಡ್ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್. ಸೊ ಈ ಮೂರನ್ನು ಬರೆದು ಆ ಮೂರಕ್ಕೆ ಎಕ್ಸಾಂಪಲ್ಸ್ ಕೊಟ್ಟು ಅದ್ರದ್ದು ಇಂಪಾರ್ಟೆನ್ಸ್ ಬಂದಾಗ ನಿಮ್ಗೆ 5 marks ಒಪ್ಟೆಂಟ್ ಆಗುತ್ತೆ. ಸೊ ಇಷ್ಟು ಇವತ್ತಿನ ರಿಲೇಟೆಡ್ ಆಗಿ ಅನಿಮಲ್ ಬ್ರೀಡಿಂಗ್ ಬಗ್ಗೆ ನೋಡಿದೀವಿ. ಅಸೈನ್ಮೆಂಟ್ ಕ್ವಶನ್ ಬರ್ಕೋಣ. ಸೊ ಓಕೆ, ಅಸೈನ್ಮೆಂಟ್ ಕ್ವಶನ್, ಫಸ್ಟ್ ಕ್ವಶನ್, ಡಿಫೈನ್ ದ ಟರ್ಮ್ ಪೌಲ್ಟ್ರಿ. ಸೊ ದಟ್ ಈಸ್ ಆನ್ ರಿಯರಿಂಗ್ ಆಫ್ ಡೊಮಾಸ್ಟಿಕೇಟೆಡ್ ಬರ್ಡ್ಸ್ ಆರ್ ಫೌಲ್ ಫಾರ್ ದ ಪ್ರೊಡಕ್ಷನ್ ಆಫ್ ಮೀಟ್ ಅಂಡ್ ಎಗ್, ದಟ್ ಇಸ್ ಕಾಲ್ಡ್ ಪೌಲ್ಟ್ರಿ. ಎಕ್ಸ್ಪ್ಲೈನ್ ದ ಸ್ಟೆಪ್ಸ್ ಇನ್ವಾಲ್ವ್ ಇನ್ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್. ಸೊ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಯಾವ ಸ್ಟೆಪ್ಸ್ ಇದೆ ಅಂತ ಬರೀಬೇಕು. ಸೆಲೆಕ್ಷನ್ ಆಫ್ ಗುಡ್ ಬ್ರೀಡ್, ಕ್ವಾಲಿಟಿ ವಾಟರ್, ಫೌಡರ್ ನ ಸಪ್ಲೈ ಮಾಡೋದು, ರೆಗ್ಯುಲರ್ ಇನ್ಸ್ಪೆಕ್ಷನ್, ಸೊ ವ್ಯಾಕ್ಸಿನೇಷನ್ಸ್ ನ ಪ್ರೊವೈಡ್ ಮಾಡಬಹುದು. ಸೊ ಡಿಫೈನ್ ದ ಟರ್ಮ್ಸ್, ದಟ್ ಇಸ್ ಅ ಬ್ರೀಡ್ ಅಂಡ್ ಬ್ರೀಡಿಂಗ್, ದ ಗ್ರೂಪ್ ಆಫ್ ಅನಿಮಲ್ಸ್ ದಟ್ ಆರ್ ರಿಲೇಟೆಡ್ ಬೈ ದ ಡಿಸೆಂಡೆಂಟ್ಸ್ ವಿಚ್ ಆರ್ ಶೋಯಿಂಗ್ ಅ ಸಿಮಿಲರ್ ಕ್ಯಾರೆಕ್ಟರಿಸ್ಟಿಕ್ಸ್ ಲೈಕ್ ಜನರಲ್ ಕ್ಯಾರೆಕ್ಟರ್, ಫೀಚರ್ಸ್, ಸೈಜ್ ಅಂಡ್ ಈವನ್ ಅ ಕಾನ್ಫಿಗರೇಷನ್. ರಿಯರಿಂಗ್ ಆಫ್ ಬ್ರೀಡ್ಸ್ ನ ಸೈಂಟಿಫಿಕ್ ಲೈನ್ ಇಸ್ ಕಾಲ್ಡ್ ಆಸ್ ಬ್ರೀಡಿಂಗ್. ಸೊ ಡಿಫೈನ್ ಇನ್ ಬ್ರೀಡಿಂಗ್, ಕ್ರಾಸಿಂಗ್ ಬಿಟ್ವೀನ್ ದ ಸೇಮ್ ಬ್ರೀಡ್ ಇಟ್ ಇಸ್ ಕಾಲ್ಡ್ ಇನ್ ಬ್ರೀಡಿಂಗ್. ಅಡ್ವಾಂಟೇಜು, ಡಿಸ್ಅಡ್ವಾಂಟೇಜ್. ಸೊ ಅಡ್ವಾಂಟೇಜಸ್ ಒಳಗಡೆ ಏನೇನು ಬರೀತೀರಾ, ಹೋಮೋಜೈಗೋಸಿಟಿ ಮೇಂಟೈನ್ ಮಾಡುತ್ತೆ, ಸೊ ಪ್ಯೂರ್ ಲೈನ್ಸ್ ಡೆವಲಪ್ಮೆಂಟ್ ಮಾಡೋದು, ರಿಸೆಸಿವ್ ಅಲೀಲ್ಸ್ ಬೇಗ ಐಡೆಂಟಿಫಿಕೇಶನ್ ಆಗುತ್ತೆ, ಅಕ್ಯುಮುಲೇಷನ್ ಆಫ್ ಸುಪೀರಿಯರ್ ಜೀನ್ಸ್ ಆಗುತ್ತೆ, ಇದು ಬರೀಬೇಕು. ಸೊ ಡಿಸ್ಅಡ್ವಾಂಟೇಜಸ್ ಅಂದ್ರೆ ಇಟ್ ವಾಸ್ ರಿಸಲ್ಟಿಂಗ್ ಇನ್ ಬ್ರೀಡಿಂಗ್ ಡಿಪ್ರೆಷನ್. ಇನ್ ಬ್ರೀಡಿಂಗ್ ಡಿಪ್ರೆಷನ್ ಅಂದ್ರೂ ಮೆನ್ಷನ್ ಮಾಡಿ, ಸೊ ಅದರ ಕ್ವಾಲಿಟಿ ಬಿಗರ್ ರೆಡ್ಯೂಸ್ ಆಗೋದನ್ನ ಇನ್ ಬ್ರೀಡಿಂಗ್ ಡಿಪ್ರೆಷನ್ ಅಂತ ಕರಿತೀವಿ. ಎಕ್ಸ್ಪ್ಲೈನ್ ದ ಟೈಪ್ಸ್ ಆಫ್ ಔಟ್ ಬ್ರೀಡಿಂಗ್ ವಿತ್ ಎಕ್ಸಾಂಪಲ್ಸ್. ಸೊ ಇಲ್ಲಿ ಔಟ್ ಬ್ರೀಡಿಂಗ್, ಔಟ್ ಬ್ರೀಡಿಂಗ್ ಅಂತಂದ್ರೆ ಏನು, ಕ್ರಾಸಿಂಗ್ ಬಿಟ್ವೀನ್ ದ ಡಿಫ್ರೆಂಟ್ ಸೇಮ್ ಬ್ರೀಡ್, ಡಿಫ್ರೆಂಟ್ ಬ್ರೀಡ್ ಆರ್ ಡಿಫ್ರೆಂಟ್ ಸ್ಪೀಸಸ್. ಅದರಲ್ಲಿ ಔಟ್ ಕ್ರಾಸಿಂಗು, ಕ್ರಾಸ್ ಬ್ರೀಡಿಂಗು, ಮತ್ತೆ ಇನ್ನೊಂದು ಏನು ಲಾಸ್ಟ್ ಬಂತು,
that is an interspecific hybridization. So ishtu na explain maadbeku. First one to out cross anta tagondaga crossing between the same breed, but it must not show progeny for 4 to 6 generation. It has the importance for it. It is helpful to overcome from inbreeding depression. Second one, crossbreeding. So crossing between the superior male of one breed with superior female of another breed. So that is to develop an economically important products. Example, Hisardale developed by crossing between Bicanary ewes and Merino rams. So next question, interspecific hybridization. That is the third one. So crossing between this between different species. So that is a mule obtained from crossing between male donkey with the crossed with a female horse, that is to develop a genetically superior variety. So ishtu na madre in cross breeding eng martare out crossing eng martare anta idana now next class alli odana. So okay, enara doubts idre neevu namage call maadabodu within time, assignment submit maadi. Thank you students. Students, ivattu now discuss madida concept alli poultry farm management. So poultry nothing but that is an rearing of domesticated birds or fowls, that is for the production of egg and meat. So adralli yaveva breeds galna management alli utilize martare anta navu helidivi. So illi first bekagirudu selection of breed that was disease free. So proper safe farm conditions and proper food and water hygiene must be maintained, and it is usually maintenance of health condition is also necessary for poultry farm management. So idralli first one to illi namage photocopy kanustide. So poultry idu ond out of view. So adakke water supply madodu, quality fodder and even a light, adequate light and ventilation supply martidivi. So night time allo kuda idakke light supply madakke ಫೆಸಿಲಿಟೀಸ್ ಗಳನ್ನ ನೋಡಬಹುದು. ಸೊ ಇದರಲ್ಲಿ ಎರಡು ತರ ಇಡ್ತೀವಿ, ಬ್ರಾಯ್ಲರ್ಸ್ ಮತ್ತೆ ಲೇಯರ್ಸ್. ಸೊ ಬ್ರಾಯ್ಲರ್ಸ್ ನ ಈ ತರ ರಿಯರ್ ಮಾಡ್ತಾರೆ. ಸೊ ಇಲ್ಲಿ ವಾಟರ್ ಸಪ್ಲೈ ಮತ್ತೆ ಫುಡ್ ಸಪ್ಲೈ ಗಳನ್ನ ನಾವು ನೋಡಬಹುದು. ಲೇಯರ್ಸ್ ಗಳು ಈ ತರ ಇರುತ್ತೆ. ಸೊ ಒಂದು ಕೇಜ್, ಒಂದೊಂದು ಕೇಜ್ ಅಲ್ಲಿ ಒಂದೊಂದು ಬರ್ಡ್ಸ್ ಗಳನ್ನ ಅಂತ ಇಟ್ಬಿಟ್ಟು, ಸೊ ಬಂದಿರುವಂತ ಎಗ್ ನ ಕಲೆಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ವಿತೌಟ್ ಎನಿ ಡ್ಯಾಮೇಜಿಂಗ್. ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು ನೀವು, ಇಲ್ಲಿ ಫೋಡರ್ ಇದೆ. ಸೊ ಇಲ್ಲಿ ಪೈಪ್ ಏನು ಕಾಣಿಸುತ್ತೆ, ಇದರಲ್ಲಿ ವಾಟರ್ನ ಸಪ್ಲೈ ಮಾಡ್ತಾ ಹೋಗ್ತಾರೆ. ಸೊ ಈ ಥರ ಪೌಲ್ಟ್ರಿ ಫಾರ್ಮ್ ಮ್ಯಾನೇಜ್ಮೆಂಟಲ್ಲಿ ಬರ್ಡ್ಸ್ಗಳನ್ನ ರಿಯರ್ ಮಾಡ್ತಾರೆ ಫಾರ್ ದ ಪ್ರೊಡಕ್ಷನ್ ಆಫ್ ಮೀಟ್ ಆ್ಯಂಡ್ ಎಗ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಒಂದು ಅನಿಮಲ್ ಬ್ರೀಡ್ ಬಗ್ಗೆ ಓದಿದ್ದೀವಿ. ಸೊ ಬ್ರೀಡ್ಸ್ ಆರ್ ದ ಗ್ರೂಪ್ ಆಫ್ ಅನಿಮಲ್ಸ್ ದಟ್ ದೇ ಆರ್ ರಿಲೇಟೆಡ್ ಬೈ ದ ಡಿಸೆಂಟ್ಸ್ ಅಂತ ಹೇಳಿರ್ಬೋದು, ದಟ್ ದೇ ಆರ್ ಶೋಯಿಂಗ್ ಇನ್ ಅ ಸಿಮಿಲರ್ ಕ್ಯಾರೆಕ್ಟರಿಸ್ಟಿಕ್ಸ್. ಸೊ ಅದರಲ್ಲಿ ಇನ್ ಬ್ರೀಡಿಂಗ್ ಅಂತ ಇದೆ, ಕ್ರಾಸ್ ಬಿಟ್ವೀನ್ ದ ಸುಪೀರಿಯರ್ ಮೇಲ್ ಆ್ಯಂಡ್ ಸುಪೀರಿಯರ್ ಫೀಮೇಲ್ ಆಫ್ ದ ಸೇಮ್ ಬ್ರೀಡ್, ದಟ್ ಈಸ್ ಕಾಲ್ಡ್ ಇನ್ ಬ್ರೀಡಿಂಗ್. ಸೊ ಇನ್ ಬ್ರೀಡಿಂಗ್ ಒಳಗಡೆ ನಾವು ಇಟ್ ಈಸ್ ಹೆಲ್ಪ್ಫುಲ್ ಫಾರ್ ದ ಮೇಂಟೆನೆನ್ಸ್ ಆಫ್ ಪ್ಯೂರ್ ಲೈನ್ಸ್. ಪದೇ ಪದೇ ಇನ್ ಬ್ರೀಡಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಇನ್ ಬ್ರೀಡಿಂಗ್ ಡಿಪ್ರೆಷನ್ ಆಗುತ್ತೆ ಅಂತ ಕೂಡ ಹೇಳಿದ್ದೀವಿ. ಸೊ ಇದರಲ್ಲಿ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ನೋಡ್ಕೋಬೇಕಾಗತ್ತೆ. ಸೊ ನೆಕ್ಸ್ಟ್ ಒಂದು ಔಟ್ ಬ್ರೀಡಿಂಗ್, ಕ್ರಾಸಿಂಗ್ ಬಿಟ್ವೀನ್ ದ ಅನ್ ರಿಲೇಟೆಡ್ ಅನಿಮಲ್ಸ್, ಬಿಟ್ವೀನ್ ದ ಇಂಡಿವಿಜುವಲ್ಸ್ ಆಫ್ ಸೇಮ್ ಬ್ರೀಡ್, ಬಿಟ್ವೀನ್ ಡಿಫ್ರೆಂಟ್ ಬ್ರೀಡ್ಸ್ ಆರ್ ಡಿಫ್ರೆಂಟ್ ಸ್ಪೀಸಸ್. ಸೊ ದಿಸ್ ಇಸ್ ದ ಫೋಟೋ ಕಾಪಿ ವೇರ್ ದ ಲೈಗರ್ ಟೈಗರ್ ಮತ್ತು ಲಯನ್ನ ಕ್ರಾಸ್ ಮಾಡಿ ಬಂದಿರುವಂತಹ ವರೈ, ಇದನ್ನು ನೋಡ್ಬೋದು ನಾವು ಸ್ಪೀಸಸ್ನ. ನೆಕ್ಸ್ಟ್ ಕ್ರಾಸ್ ಬ್ರೀಡಿಂಗ್ ಅಂತ ಇದೆ, ಔಟ್ ಕ್ರಾಸ್ ಆ್ಯಕ್ಚುಲಿ ಫಸ್ಟ್ ಇದೆ. ಔಟ್ ಕ್ರಾಸಿಂಗ್, ಕ್ರಾಸಿಂಗ್ ಬಿಟ್ವೀನ್ ದ ಅನ್ರಿಲೇಟೆಡ್ ಅನಿಮಲ್ಸ್ ಆಫ್ ಸೇಮ್ ಬ್ರೀಡ್, ಬಟ್ ಇಟ್ ಮಸ್ಟ್ ನಾಟ್ ಶೋ ಪ್ರೋಜೆನಿ ಫಾರ್ 4 ಟು 6 ಜನರೇಷನ್ ಅದೇ. ಸೊ ದಟ್ ಈಸ್ ಹೆಲ್ಪ್ಫುಲ್ ಫಾರ್ ಟು ಓವರ್ಕಮ್ ಫ್ರಮ್ ಇನ್ ಬ್ರೀಡಿಂಗ್ ಡೆಪ್ರೆಷನ್. ಸೆಕೆಂಡ್ ಒಂದು ಕ್ರಾಸ್ ಬ್ರೀಡಿಂಗ್ ನೋಡಿದ್ದೀವಿ. ಸೊ ಕ್ರಾಸಿಂಗ್ ಬಿಟ್ವೀನ್ ದ ಡಿಫ್ರೆಂಟ್ ಕಾಮನ್ ಆಗಿ ಏನಿರೋದು, ಕ್ರಾಸಿಂಗ್ ಬಿಟ್ವೀನ್ ದ ಸುಪೀರಿಯರ್ ಮೇಲ್ ಆಫ್ ಒನ್ ಬ್ರೀಡ್ ವಿತ್ ದ ಸುಪೀರಿಯರ್ ಫೀಮೇಲ್ ಆಫ್ ಅಂಡ್ ದ ಬ್ರೀಡ್. ಸೊ ಇಟ್ ಈಸ್ ಅ ಹಿಸಾರ್ಡೇಲ್, ಇಟ್ ಈಸ್ ಅ ಶೀಪ್ ದಟ್ ಹ್ಯಾಸ್ ಬಿನ್ ಡೆವಲಪ್ಡ್ ಬೈ ಕ್ರಾಸಿಂಗ್ ಬಿಟ್ವೀನ್ ಬಿಕಾನೆರಿ ಯೂಸ್ ಆ್ಯಂಡ್ ಮ್ಯಾರಿನೋ ರ್ಯಾಮ್ಸ್. ಇವರನ್ನು ಕಂಬೈನ್ ಮಾಡಿ ಬಂದಿರುವಂತಹ ಹಿಸಾರ್ಡೇಲ್ ಸ್ಪೀಸಸ್ ಇದು. ಸೊ ಇದು ಕ್ರಾಸ್ ಬ್ರೀಡಿಂಗಿಗೆ ಎಕ್ಸಾಂಪಲ್. ಸೊ ಇಂಟರ್ ಸ್ಪೆಸಿಫಿಕ್ ಹೈಬ್ರಿಡೈಸೇಷನ್ ಅಂತ ತಂತೀವಿ, ಕ್ರಾಸಿಂಗ್ ಬಿಟ್ವೀನ್ ಅ ಡಿಫ್ರೆಂಟ್ ಸ್ಪೀಸಸ್. ಸೊ ದರ್ ಈಸ್ ಅನ್ ಹಾರ್ಸ್ ಆ್ಯಂಡ್ ಡಾಂಕಿ. ಮೇಲ್ ಡಾಂಕಿ ಹ್ಯಾಸ್ ಬಿನ್ ಕ್ರಾಸ್ಡ್ ವಿತ್ ಫೀಮೇಲ್ ಹಾರ್ಸ್. ಸೊ ಬೈ ವೇಟಿಂಗ್ ದ ಇಂಡಿವಿಜುವಲ್ ದಟ್ ಹ್ಯಾಸ್ ಬಿನ್ ಡೆವಲಪ್ಡ್ ದಟ್ ಈಸ್ ಕಾಲ್ಡ್ ಆಸ್ ಅನ್ ಮ್ಯೂಲ್. ಸೊ ಇಷ್ಟು ನಾವು ಕ್ಲಾಸಸ್ಸಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ನೆಕ್ಸ್ಟ್ ಫರ್ದರ್ ನೋಡೋಣ. ಏನಾದ್ರು ಡೌಟ್ಸ್ ಇದ್ದರೆ ಕಾಲ್ ಮಾಡಿ ಸ್ಟೂಡೆಂಟ್ಸ್. ಓಕೆ, ಥ್ಯಾಂಕ್ ಯು.